ವಿಜಯಪುರ ನಗರದ ಗೃಹ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಸಚಿವ ಎಂಬಿ ಪಾಟೀಲ್ ಮಾತನಾಡಿ, ಚುನಾವಣೆಯ ನೀತಿ ಸಂಹಿತೆ ಇರುವುದರಿಂದ ಈಗ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲು ಬರುವುದಿಲ್ಲ. ಚುನಾವಣೆ ನೀತಿ ಸಂಹಿತೆಗೂ ಮುಂಚೆ ಬೇಗಂ ತಲಾಬ್ನ ಪುನರ್ಚೇತನಗೊಳಿಸಬೇಕೆಂಬ ಪ್ರಯತ್ನ ಮಾಡಿದ್ದೆ. ಆ ಕೆಲಸ ಮುಂದುವರೆದಿದೆ ಅಷ್ಟೇ. ಆದಿಲ್ ಶಾಹಿ ಕಾಲದ ಕೃತ ವೈಭವದ ಕುಡಿಯುವ ನೀರಿನದು 9 ಲಕ್ಷ ಜನರಿಗೆ ಉಚಿತವಾಗಿ ಒದಗಿಸಿದ್ದೇನೆ. ಆ ಒಂದು ನೆಟ್ವರ್ಕ್ ಅನ್ನು ಪುನಶ್ಚೇತನಗೊಳಿಸುವ ಪ್ರಯತ್ನವನ್ನು ಪ್ರಾರಂಭ ಮಾಡಿದೆ. ಇನ್ನು ಉಳಿದೆಲ್ಲವೂ ಕೂಡ ಚುನಾವಣೆ ನಂತರ ಅದರ ಬಗ್ಗೆ ಮಾತನಾಡುವುದಾಗಿ ತಿಳಿಸಿದರು. ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ನಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಚುನಾವಣೆ ನೀತಿ ಸಂಹಿತೆ ಮುಂಚೆ ಬೇಗಂತಲ ಹೋದ ಒಂದು ಪುನರ್ ಚೇತನ ಬೆಳೆಸಬೇಕು, ಪುನರ್ಜೀವನ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನ ಇವತ್ತು ಮಾಡಿದೆ. ಆ ಕೆಲಸ ಮುಂದುವರೆದ ಅಷ್ಟೇ. ನಮಗೆ ಇರು ಮಾತಾಡ, ಯಾಕಂದ್ರೆ ನೀತಿ ಸಂಹಿತೆ ಇರುವುದು ಚುನಾವಣೆ ನೀತಿ ಸಂಹಿತೆ ಮುಂಚಿತವಾಗಿನೇ ಅದು ನಾವು ನಾನು ಈಗಾಗಲೇ ಹೋಗಿ ವಿಸಿಟ್ ಮಾಡಿ ಸುಖ ಬರೆಯೋದೆಲ್ಲನೂ ಕೂಡ ಏನು ಆದಿಲ್ಶಾಹಿ ಕಾಲದ ಏನು ಗತ ವೈಭವದ ಏನು ಕುಡಿ ನೀರಿನ ಯೋಜನೆ ಇತ್ತು. 9 ಲಕ್ಷ ಜನರಿಗೆ ಏನು ನೀರನ್ನು ಕೊಡ್ತಿದ್ರು ಉಂಟು ಅಂತೇಳಿ ಆ ಒಂದು ನೆಟ್ವರ್ಕ್ ಏನದ ನೆಟ್ವರ್ಕ್ ಅನ್ನು ಮತ್ತೆ ಪುನಶ್ಚೇತನಗೊಳಿಸಬೇಕು ಅಂತ ಕೂಡ ಪ್ರಯತ್ನವನ್ನು ಅವಾಗ ನಾವು ಪ್ರಾರಂಭ ಮಾಡಿದ್ವಿ. ಇನ್ನು ಉಳಿದೆಲ್ಲವೂ ಕೂಡ ಚುನಾವಣೆ ನಂತರ ನಾನು ಅದ್ರ ಬಗ್ಗೆ ಮಾತಾಡ್ತೇನೆ. ನಾನು ಈ ಬಗ್ಗೆ ಅವರು ಯಾಕೆ ಏನು ಅನ್ನೋದನ್ನ ಧಾರ್ಮಿಕ ಮುಖಂಡರು ಅಂತ ಕೇಳಿದ್ರು. ನಾವು ಧಾರ್ಮಿಕ ಮುಖಂಡರ ಹೇಳಿಕೆಗೆ ನಾವು ರಾಜಕೀಯ ಹೇಳಿಕೆಗೆ ಬಹಳ ವ್ಯತ್ಯಾಸ ಇರ್ತದೆ. ಅದಕ್ಕೆ ಅವ್ರನ್ನ ತಾವು ಲಿಂಗಲ ಶಿವರು ಅಂತ ಕೇಳಿದ್ರೆ ಅದು ಸರಿ ಆಗ್ತದೆ. ಅದು ಅವ್ರನ್ನ ಕೇಳಿ ಕಾಂಗ್ರೆಸ್ ಇಲ್ಲಿ ಧಾರವಾಡ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಇವತ್ತು ದಿವಸ 20 ಸೀಟ್ಗಿಂತ ಜಾಸ್ತಿ ರಾಜ್ಯದಲ್ಲಿ ಗೆಲ್ತೀವಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ 11 ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.